subject is about business studies. So in a previous session, we'll have a glance what and all we have covered in a previous session. Yes, we were in a forms of organization, that is the third form of organization, that is partnership, right? In a partnership, we have cleared with the features, and even we have cleared the meaning, features, merits, demerits, types of partners, types of partnership as well we have cleared. And today's session is about partnership only. In that, we'll clear a topic, or else we'll cover a topic, that is registration. Yes, ille nama sangha samsthaya prakaragala olagiddvi, adrolaga nama third prakara was paaludarike. Aa paaludarike olaga nava ondishta arthavanna kalkondidivi, lakshanagalu, anukulategalu, ananukulategalu. Yes, amele paaludarana vidhagalu, paaludarikeya vidhagalanna nava adru kattidivi. Yes, and not only that, even we have cleared with the partnership deal. Yes, paaludarikeya oppandad bagginu nava kattidivi. ಓರಲಿ ಇರಬೇಕು, ರಿಟರ್ ಇರಬೇಕು, ಅಡ್ವೈಸೇಬಲ್ ಇಸ್ ರಿಟರ್ನ್, ಲಿಖಿತ ರೂಪದಲ್ಲಿ ಇದ್ರೆ ಯಾವುದೋ ರೀತಿಯಲ್ಲಿ ಕಾನ್ಫ್ಲಿಕ್ಟ್ಸ್ ಆಗಂಗಿಲ್ಲ, ಜಗಳ ಆಗಂಗಿಲ್ಲ, ಹೀಗೇನು ತೊಂದರೆಗಳಾಗೋದಿಲ್ಲ ಅಂತ ಹೇಳ್ತೀವಿ ನಾವು. ಎಸ್, ಇನ್ ಟುಡೇ ಸೆಷನ್, ದಟ್ ಈಸ್ ಇವತ್ತಿನ ವಿಡಿಯೋ ಒಳಗೆ ನಾವು ಇಲ್ಲಿ ರಿಜಿಸ್ಟ್ರೇಷನ್ ಬಗ್ಗೆ ಕಲಿಯೋದು. ಅಂದರೆ ಪಾಲುದಾರಿಕೆಯ ನೋಂದಣಿ ಮಾಡಬೇಕೋ ಇಲ್ಲೋ, ನೋಂದಣಿ ಕಂಪಲ್ಸರಿ ಅದನ್ನು ಇಲ್ಲೋ, ದಟ್ ಆ್ಯಂಡ್ ಆಲ್ ವಿಲ್ ಕವರ್ ಇನ್ ದಿಸ್ ಸೆಷನ್. ಓಕೆ, ಸೊ ವಿಲ್ ರಿಜಿಸ್ಟ್ರೇಷನ್. ಸೊ ನಿಮ್ಗೆ ರಿಜಿಸ್ಟ್ರೇಷನ್ ಅನ್ನೋದನ್ನು ಗೊತ್ತಾದ್ರಿ, ರಿಜಿಸ್ಟರ್ ಮಾಡಿ. ಸೊ ಇನ್ ಕಂಪ್ಯಾರಿಬಲ್ ವಿತ್ ದಟ್ ಪಾರ್ಟ್ನರ್ಶಿಪ್, ಇನ್ ಪಾರ್ಟ್ನರ್ಶಿಪ್ ಬಿಸ್ನೆಸ್ ವೆದರ್ ರಿಜಿಸ್ಟ್ರೇಷನ್ ಇಸ್ ಕಂಪಲ್ಸರಿ. ಎಸ್, ರಿಜಿಸ್ಟ್ರೇಷನ್ ಬೇಕು, ನೋಂದಣಿ ಮಾಡೋದ ಅವಶ್ಯಕತೆ ಇದೆಯೋ ಇಲ್ಲೋ. ಎಸ್, ಇಲ್ಲೇ ಇದನ್ನೆಲ್ಲ ಕ್ವಶನ್ ಅನ್ನ ನಾವು ಆನ್ಸರ್ ಮಾಡ್ಬೇಕಂತಂದ್ರೆ, ಫಸ್ಟ್ ಆಫ್ ಆಲ್ ವಿ ನೀಡ್ ಟು ನೋ ವಾಟ್ ಈಸ್ ಆ್ಯಟ್ ರಿಜಿಸ್ಟ್ರೇಷನ್. ಎಸ್, ಸೊ ರಿಜಿಸ್ಟ್ರೇಷನ್ ಅಂತಂದ್ರೆ ಏನಂತಂದ್ರೆ, ಇಲ್ಲೇ ಪಾರ್ಟ್ನರ್ಶಿಪ್ ಒಳಗೆ, ಎಸ್, ಪಾರ್ಟ್ನರ್ಶಿಪ್ ಬಿಸ್ನೆಸ್ ಒಳಗೆ ಆ ಏನು ಪಾರ್ಟ್ನರ್ಶಿಪ್ ಎಕ್ಸಿಸ್ಟೆನ್ಸ್ ಅದನ್ನೂ ಇಲ್ಲೋ. When partnership has been started, when a partnership business has been started, there is certain register office registration maadlikke. Sometimes enagutade registration maadidru nadidudre, registration maadlilla andru nadidudre, there is no compulsion of registration. But illa enagutade aa vand organization aa vand particular business register maadidra andra register el maartivu namu antandra ille register of office andirthu. ಎಸ್, ರಿಜಿಸ್ಟರ್ ಅಂತ ಆಫೀಸ್, ರಿಜಿಸ್ಟರ್ ಆಫ್ ಫರ್ಮ್ ಆಫೀಸ್ ಇರ್ತದೆ. ಆ ಆಫೀಸ್ನಾಗ ಇಲ್ಲಿ ಏನು ಮಾಡ್ತಾರೆ, ಯಾವ ಒಂದು ಪಾರ್ಟ್ನರ್ಶಿಪ್ ಬಿಸ್ನೆಸ್ ಎಂಟರ್ ಆಗಿದೆ ಅಥವಾ ಯಾವ ಒಂದು ಪಾರ್ಟ್ನರ್ಶಿಪ್ ಬಿಸ್ನೆಸ್ ಹ್ಯಾಸ್ ಬೀನ್ ಸ್ಟಾರ್ಟೆಡ್. ಸೊ ದೇ ವಾಟ್ ದೇ ಡೂ, ದೇರ್ ನೇಮ್ ಶುಡ್ ಬಿ ಎಂಟರ್ಡ್, ನೇಮ್ ಆ್ಯಂಡ್ ಅದರ್ ರೆಲೆವೆಂಟ್ ಇನ್ಫಾರ್ಮೇಶನ್ ಶುಡ್ ಬಿ ಎಂಟರ್ಡ್ ಇನ್ ದ್ಯಾಟ್ ಪರ್ಟಿಕ್ಯುಲರ್ ರಿಜಿಸ್ಟ್ರೇಷನ್, ಆರ್ ಎಸ್ ಇನ್ ದ್ಯಾಟ್ ಪರ್ಟಿಕ್ಯುಲರ್ ಬುಕ್. ವಿಚ್ ಬುಕ್ ಈಸ್ ದ್ಯಾಟ್? ರಿಜಿಸ್ಟರ್ ಆಫ್ ಫರ್ಮ್. ರಿಜಿಸ್ಟರ್ ಆಫ್ ಫರ್ಮ್ ಅಂತ ಒಂದು ಬುಕ್ ಇರ್ತದೆ. The book will be there. Here, the partnership business, when all the partners are there, who is doing or else who is commencing a partnership business, they need to register. And as I told you, it is not compulsory. Now, if they want to go for a registration, they can go. Or else, if not, that's also not a problem. But if they go for a registration, what and all the things should be done, that will be discussed, as I told you. So, here in a registration, a partnership business has been started, right? So when a partnership business has been started, what the partners do is they enter all the, that is, they enter its name, partnership business name, and its all relevant information will be entered in which book? That is register of firm book. So ili en antive nama nondani en martivi aa nondani pustakadalli. Yes, nondani pustaka andirtade ಅಲ್ಲಿ ನಾವು ಎಲ್ಲ ಏನು ಆ ಕಂಪ್ನಿಯ ಸಂಸ್ಥೆಯ ಹೆಸರು, ಆಮೇಲೆ ಕಂಪ್ನಿಯ ಏನೋ ಮಾಹಿತಿಗಳನ್ನು ಇರ್ತವಲ್ಲ, ಅವನ್ನೆಲ್ಲ ಮಾಹಿತಿಗಳನ್ನು ನಾವೇನು ಮಾಡ್ತೀವಿ, ಯಾವ ಬುಕ್ ಒಳಗೆ ಹಾಕ್ತೀವಿ? ನೋಂದಣಿ ಬುಕ್ ಒಳಗೆ ಹಾಕ್ತೀವಿ. ಆ ನೋಂದಣಿ ಬುಕ್ ಒಳಗೆ ಹಾಕಿದ್ರೆ ಏನು ಅಡ್ವಾಂಟೇಜಸ್ ಅಂತಂದರೆ, ಏನೋ ಆಗುಹೋಗುಗಳಾತಂದ್ರೆ ಹಾಪ ಈ ಒಂದು ಆರ್ಗನೈಸೇಷನ್ ರಿಜಿಸ್ಟರ್ ಆಗ್ಯದ, ಅಸ್ತಿತ್ವದಲ್ಲಿದ ಅಂತ ಗೊತ್ತಾಗ್ತದೆ. ದೆನ್ ದಿಸ್ ರಿಜಿಸ್ಟರ್ ಆಫ್ ಫರ್ಮ್, ಇಟ್ ಈಸ್ ವೆರಿ ಹೆಲ್ಪ್ಫುಲ್. ಎಸ್, ಹಿಯರ್ ದೇ ಕ್ಯಾನ್ ಕಮ್ ಟು ನೋ ದ್ಯಾಟ್ ಹೌ ಮೆನಿ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಹ್ಯಾಸ್ ಬೀನ್ ಆಕರ್ಡ್ ಇನ್ ಅ ಪರ್ಟಿಕ್ಯುಲರ್ ಕಂಟ್ರಿ, ಕಂಟ್ರಿ ಒಳಗೆ ಅಥವಾ ದೇಶದೊಳಗೆ ಎಷ್ಟು ಪಾರ್ಟ್ನರ್ಶಿಪ್ ಬಿಸ್ನೆಸ್ ಅವ ಅನ್ನೋದನ್ನು ಗೊತ್ತದೆ. ಹೆಂಗೆ ಗೊತ್ತಾಗ್ತದೆ? ಬೈ ದಿಸ್ ರಿಜಿಸ್ಟರ್ ಆಫ್ ಫರ್ಮ್ ಅನ್ನೋ ಬುಕ್ ಒಳಗೆ ಗೊತ್ತದೆ. ಯಾರು ಪಾರ್ಟ್ನರ್ಶಿಪ್ ಬಿಸ್ನೆಸ್ಸನ್ನು ರಿಜಿಸ್ಟರ್ ಮಾಡಿರ್ತಾರೆ ಅವಾಗ ಅದಕ್ಕೂ ಗೊತ್ತಾಗ್ತದೆ. ಎಸ್, ಅದರೊಳಗೆ ಎಲ್ಲ ಇನ್ಫಾರ್ಮೇಷನ್ ಇರ್ತದೆ, ಎಲ್ಲ ಡಾಕ್ಯುಮೆಂಟ್ಸನ್ನು ಈ ಒಂದು ಪಾರ್ಟ್ನರ್ಶಿಪ್ ಬಿಸ್ನೆಸ್ ದೇ ನೀಡ್ ಟು ಗಿವ್ ದ
that particular office or else to that particular register of firm. ಅಲ್ಲವರು ಎಲ್ಲ ಪುಸ್ತಕ ಆ ಪುಸ್ತಕಗಳ ಈಚ್ ಅಂಡ್ ಎವ್ರಿ ಡಾಕ್ಯುಮೆಂಟ್ ಅಥವಾ ದಾಖಲೆಗಳನ್ನು ಕೊಟ್ಟರೆ ಆಮೇಲೆ ಫಾರ್ ದ್ಯಾಟ್ ರಿಜಿಸ್ಟರ್ ಮಾಡಬೇಕಂತಂದ್ರೆ ಒಂದು ಪ್ರಿಸ್ಕ್ರೈಬ್ಡ್ ಫಾರ್ಮ್ ಇರ್ತದೆ, ಒಂದು ಫಾರ್ಮ್ ಇರ್ತದೆ, ಒಂದು ಅರ್ಜಿ ಇರ್ತದೆ. ಆ ಅರ್ಜಿನ ತುಂಬಿ ಅದ್ರ ಜೊತೆಗೆ ಅವರು ಏನೇನು ಕಂಪ್ನಿ ಇನ್ಫಾರ್ಮೇಷನ್ ಇದೆ, ಕಂಪ್ನಿ ಹೆಸರು, ಪಾರ್ಟ್ನರ್ಸ್ ಎಷ್ಟಿದ್ದಾರೆ, ಅದೆಲ್ಲ ಸಿಚುವೇಟೆಡ್ ಆಗಿದೆ, ಲೊಕೇಶನ್ ಎಲ್ಲದು, ಅದರ ಸ್ಥಳ ಮತ್ತು ಏನೇನು ಇದ್ರದ್ದೆಲ್ಲ ಪರ್ಟಿಕ್ಯುಲರ್ ಇನ್ಫಾರ್ಮೇಷನ್ ಇರ್ತದಲ್ಲ, ದ್ಯಾಟ್ ಆಲ್ ಇನ್ಫಾರ್ಮೇಷನ್ ಶುಡ್ ಬಿ ಅಟ್ಯಾಚ್ಡ್ ಆ್ಯಂಡ್ ಗಿವನ್ ಟು ಹೂಮ್ ರಿಜಿಸ್ಟರ್ ಆಫ್ ಫರ್ಮ್. ಎಸ್, ಆ್ಯಂಡ್ ಇಟ್ ವಿಲ್ ಬಿ ಆ್ಯಂಡ್ ಕನ್ಕ್ಲೂಸಿವ್ ಪ್ರೂಫ್. ಕನ್ಕ್ಲೂಸಿವ್ ಪ್ರೂಫ್ ಆಗ್ತದೆ ಅಂದರೆ ಒಂದು ಎವಿಡೆನ್ಸ್ ಆಗ್ತದೆ. ಸೊ ದ್ಯಾಟ್ ಏನಾಗ್ತದೆ ಎವಿಡೆನ್ಸ್ ಅಂತಂದರೆ, ಹಾಂ, ಈ ಒಂದು ಪರ್ಟಿಕ್ಯುಲರ್ ಪಾರ್ಟ್ನರ್ಶಿಪ್ ಬಿಸ್ನೆಸ್ ರಿಜಿಸ್ಟರ್ ಆಗಿದೆ, ಎಕ್ಸಿಸ್ಟೆನ್ಸ್ ಒಳಗೆ ಅದ ಅನ್ನೋದನ್ನು ಗೊತ್ತಾಗ್ತದೆ. ಸೊ ನಾವಿಲ್ಲಿ ಏನು ಮಾಡ್ತೀವಿ, ನೋಂದಣಿ ಪುಸ್ತಕದಲ್ಲಿ ನಾವು ಅದನ್ನು ನಮೂದಿಸ್ತೀವಿ. ಎಸ್, ಅದನ್ನು ನಾವು ಎಂಟರ್ ಮಾಡಿಸ್ತೀವಿ. ಈಚ್ ಆ್ಯಂಡ್ ಎವ್ರಿಥಿಂಗ್ ವಿಲ್ ಬಿ ಎಂಟರ್ಡ್ ಇನ್ ದಿಸ್ ರಿಜಿಸ್ಟರ್ ಆಫ್ ಫರ್ಮ್. ಎಸ್, ದ ನೆಕ್ಸ್ಟ್, ನಾವು ವಿ ಆರ್ ಕ್ಲಿಯರ್ ವಿತ್ ದ ರಿಜಿಸ್ಟ್ರೇಷನ್ ಆ್ಯಂಡ್ ದ ನೆಕ್ಸ್ಟ್ ವಿಲ್ ಮೂವ್ ದ್ಯಾಟ್ ಇಸ್. ಎಸ್, ಇಲ್ಲಿ ರಿಜಿಸ್ಟ್ರೇಷನ್ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಒಳಗೆ ಆಪ್ಷನಲ್ ಅದ. It's an optional, right? So if compulsory, it's not compulsory actually. Optional or not compulsory. Compulsory in irodilla, partnership business ado paludarike vyavaharad olagu nondani madodu kaddayavagirodilla. But if avaru enadru partnership business in registration madidilla anta, here what I mean to tell is the registration is optional, that is not compulsory. Yes, if they do not go for a registration, what and all situations will be arise, or else what and all consequences will arise, that we will see. See here, if the partnership business has not been registered, right? So ee time age enaithe registration agilla nondani agilla antandre ill first mooru onishtu problems gal aagtava. Ee problem gal aagtava antandre, here a company cannot suit a file to outsider. ಇಲ್ಲ ಏನು ಮಾಡ್ಲಿಕ್ಕೆ ಬರೋಂಗಿಲ್ಲ, ಫಸ್ಟ್ ಪಾಯಿಂಟ್ ಏನು ಮಾಡ್ಲಿಕ್ಕೆ ಬರೋದಿಲ್ಲ ಅಂತಂದ್ರೆ, ಸಪೋಸ್ ರಿಜಿಸ್ಟ್ರೇಷನ್ ಆಗಿದ್ದಿಲ್ಲ ಅಂತಂದ್ರೆ, ಎಸ್, ಆ ಒಂದು ಪರ್ಟಿಕ್ಯುಲರ್ ಸಂಸ್ಥೆ ಬೇರೆಯವರ ಮೇಲೆ ದಾವೆಯನ್ನು ಹೂಡ್ಲಿಕ್ಕೆ ಬರೋದಿಲ್ಲ. ಬೇರೆಯವರು ಅಂದರೆ ಹೊರಗಿನವ್ರ ಮೇಲೆ ದಾವೆಯನ್ನು ಹೂಡ್ಲಿಕ್ಕೆ ಬರೋದಿಲ್ಲ. ಯಾಕೆ ದಾವೆನ, ಏನೋ ಹೊರಗಿನವ್ರು ಏನೋ ಚೀಟಿಂಗ್ ಮಾಡಿರ್ತಾರೆ ನಮ್ಮ ಪಾರ್ಟ್ನರ್ಶಿಪ್ ಬಿಸ್ನೆಸ್ಸಿಗೆ, ರೈಟ್? ಸೊ ಹೊರಗಿನವ್ರು ಪಾರ್ಟ್ನರ್ಶಿಪ್ ಬಿಸ್ನೆಸ್ಸಿಗೆ ಚೀಟಿಂಗ್ ಮಾಡಿರ್ತಾರೆ ಅಂದರೆ, ಸಪೋಸ್ ನಾವು ರಿಜಿಸ್ಟ್ರೇಷನ್ ಮಾಡಿಸಿಲ್ಲ ಅಂತಂದ್ರೆ ಯಾವ ಬಾಯಿಗೆ ನಾವು ಹೋಗಿ ಕೋಲ್ಡಿಯಿಂದ ಡೋರನ್ನು ನಾಕ್ ಮಾಡ್ಲಿಕ್ಕೆ ಬರ್ತದೆ? ಎಸ್, ಇಟ್ ವೋಂಟ್ ಬಿ ಡನ್. ಸೊ ಇಲ್ಲಿ ಸಪೋಸ್ ರಿಜಿಸ್ಟ್ರೇಷನ್ ಹ್ಯಾಸ್ ನಾಟ್ ಬೀನ್ ಡನ್, ಸೊ ದಿಸ್ ವಿಲ್ ಬಿ ದ ಕೇಸ್. ಸೊ ವಿ ಕ್ಯಾನ್ ಸೂಟ್ ಅ ಫೈಲ್ ಟು ಅನ್ ಔಟ್ಸೈಡರ್ ಅಥವಾ ಅದರ್ ಪಾರ್ಟಿ. ಎಸ್, ಆ್ಯಂಡ್ ನಾಟ್ ಓನ್ಲಿ ದ್ಯಾಟ್, ಈವನ್ ವಿ ಕ್ಯಾನ್ ಸೂಟ್ ಅ ಫೈಲ್ ಅಗೇನ್ಸ್ಟ್ ಅ ಫರ್ಮ್, ರೈಟ್? ಸೊ ಈಗ ಒಂದು ಪಾರ್ಟ್ನರ್ ಇರ್ತಾರೆ, ಪಾರ್ಟ್ನರ್ ಏನೋ ಒಂದು ಫರ್ಮ್ ಅವನಿಗೆ, ಆರ್ಸ್ ಒಂದು ಆರ್ಗನೈಸೇಷನ್, ಒಂದು ಬಿಸ್ನೆಸ್, ಆ ಪರ್ಟಿಕ್ಯುಲರ್ ಬಿಸ್ನೆಸ್ ಅವ್ನು ಏನು ಬಿಸ್ನೆಸ್ ಮಾಡ್ತಿರ್ತಾನಲ್ಲ, ದ್ಯಾಟ್ ಬಿಸ್ನೆಸ್ ಈಸ್ ಚೀಟಿಂಗ್ ಇಟ್. ಸೊ ಇನ್ ದ್ಯಾಟ್ ಕೇಸ್, ಇಫ್ ಯು ವಾಂಟ್ ಟು ಸೂ, ಇಫ್ ಹೀ ವಾಂಟ್ ಟು ಸೂಟ್ ಅ ಫೈಲ್, ದೆನ್ ಹೀ ವೋಂಟ್, ಬಿಕಾಸ್ ರಿಜಿಸ್ಟ್ರೇಷನ್ ಹ್ಯಾಸ್ ನಾಟ್ ಬೀನ್ ಡನ್. ಇಫ್ ರಿಜಿಸ್ಟ್ರೇಷನ್ ಹ್ಯಾಸ್ ನಾಟ್ ಬೀನ್ ಡನ್, ದೆನ್ ಹೌ ಯು ಕ್ಯಾನ್ ಗೋ ಟು ಅನ್ ಕೋರ್ಟ್ ಟು ಫಾರ್ ಅನ್ ಜಸ್ಟಿಸ್, ರೈಟ್? ಸೊ ಜಸ್ಟಿಸಿಗೆ ಹೋಗ್ಲಿಕ್ಕೆ ಬರೋಂಗಿಲ್ಲ. ಏನು ಮಾಡ್ಲಿಕ್ಕೆ ಬರೋಂಗಿಲ್ಲ, ಇಲ್ಲೇ ಫಸ್ಟ್ ಆಫ್ ಆಲ್ ದ ಬೇರೆಯವರ ಮೇಲೆ, ಪರ್ಟಿಕ್ಯುಲರ್ ಸಂಸ್ಥೆ ನಿಗದಿಪಡಿಸಿದ ಸಂಸ್ಥೆಯು ಬೇರೆಯವರ ಮೇಲೆ ದಾವೆಯನ್ನು ಹೂಡ್ಲಿಕ್ಕೆ ಬರೋದಿಲ್ಲ. ಆರ್ ಎಲ್ಸ್ ಮತ್ತೇನು ಮಾಡ್ಬೋದು ಅಂತಂದ್ರೆ, ಆ ಸಂಸ್ಥೆ ಮೇಲಿನ ದಾವೆಯನ್ನು ಹೂಡ್ಲಿಕ್ಕೆ ಬರೋದಿಲ್ಲ. ಒಂದು ಪಾರ್ಟ್ನರ್ ಏನೋ ಒಂದು ಚೀಟಿಂಗ್ ಆಗಿರ್ತದೆ, ಆ ಸಂಸ್ಥೆ ಮೇಲೆ ಒಂದು ದಾವೆಯನ್ನು ಹೂಡ್ಲಿಕ್ಕೆ ಬರೋದಿಲ್ಲ. ಆ್ಯಂಡ್ ಅದರ್ ಒನ್ ಇಸ್, ಮತ್ತೇನು ಮಾಡ್ಲಿಕ್ಕೆ ಬರೋದಿಲ್ಲ ಇಲ್ಲಿ ಅಂತ ಅಂದ್ರೆ, ಎಸ್, ಮತ್ತು ಆ ಒಂದು ಸಂಸ್ಥೆ ಒಂದು ಆ ಪರ್ಟಿಕ್ಯುಲರ್ ಸಂಸ್ಥೆ ಒಳಗಿನ ಪಾರ್ಟ್ನರ್ಸ್ ಪಾರ್ಟ್ನರ್ ಜೊತೆ ಕಾನ್ಫ್ಲಿಕ್ಟ್ ಆಗಿರ್ತಾವ, ಪಾರ್ಟ್ನರ್ಸ್ ಪಾರ್ಟ್ನರ್ ಜೊತೆನ ಜಗಳ ಆಗಿರ್ತವೆ. ಸೊ ಆ ಕೇಸ್ ಒಳಗೆ ಒನ್ ಪಾರ್ಟ್ನರ್ ಕೆನಾಟ್ ಸೂಟ್ ಅ ಫೈಲ್ ಟು ಅದರ್ ಪಾರ್ಟ್ನರ್, ಅಂದರೆ ಆ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಒಳಗೆ ಒನ್ ಪಾರ್ಟ್ನರ್ ಕೆನಾಟ್ ಸೂಟ್ ಅ ಕೇಸ್ ಆರ್ ಎಲ್ ಸೂಟ್ ಅ ಫೈಲ್ ಅಗೇನ್ಸ್ಟ್ ದ ಅದರ್ ಪಾರ್ಟ್ನರ್ ಬಿಕಾಸ್ ರಿಜಿಸ್ಟ್ರೇಷನ್ ಹ್ಯಾಸ್ ನಾಟ್ ಬೀನ್ ಡನ್. ಸೊ ಕ್ಲಿಯರ್ ವಿತ್ ದಿಸ್? ಇಫ್ ರಿಜಿಸ್ಟ್ರೇಷನ್ ಹ್ಯಾಸ್ ನಾಟ್ ಬೀನ್ ಡನ್, ದೆನ್ ದೇ ಆರ್ ಸಮ್ ಕಾನ್ಸಿಕ್ವೆನ್ಸಸ್. ಥರ್ಡ್ ಪಾರ್ಟಿಗೆ ಅವ್ರು ಏನು ಮಾಡ್ಲಿಕ್ಕೆ ಬರೋಂಗಿಲ್ಲ, ಕೇಸನ್ನು ಫೈಲ್ ಮಾಡ್ಲಿಕ್ಕೆ ಬರೋದಿಲ್ಲ, ದಾವೆನ ಕೂಡ್ಲಿಕ್ಕೆ ಬರೋದಿಲ್ಲ. ಆ್ಯಂಡ್ ಅದರ್ ಥಿಂಗ್ ಇಸ್, ಬೈ ಫ್ರಮ್ ದಟ್ ಈಸ್ ಓನ್ ಆರ್ಗನೈಸೇಷನ್ ಅನ್ನು ದೇ ಕಾನ್ ಸೂಟ್ ಅ ಫೈಲ್ ಫಾರ್ ದ್ಯಾಟ್ ಪರ್ಟಿಕ್ಯುಲರ್ ಆರ್ಗನೈಸೇಷನ್. ಇಫ್ ದ ಪರ್ಟಿಕ್ಯುಲರ್ ಆರ್ಗನೈಸೇಷನ್ ಆರ್ ಎಸ್ ಬಿಸ್ನೆಸ್ ಹ್ಯಾಸ್ ಬೀನ್ ಚೀಟಿಂಗ್ ಹಿಮ್ ಟು ದ್ಯಾಟ್ ಪರ್ಟಿಕ್ಯುಲರ್ ಪರ್ಸನ್, ಇವನ್ ದೇ ಕೆನಾಟ್ ಸೂಟ್ ಅ ಫೈಲ್. ಆ್ಯಂಡ್ ಇಫ್ ಥರ್ಡ್ ಒನ್ ಇಸ್ ದ ಇನ್ ಪಾರ್ಟ್ನರ್ಶಿಪ್ ಓನ್ಲಿ ಪಾರ್ಟ್ನರ್ಸ್ ಪಾರ್ಟ್ನರ್ಸ್ ಗೆಟ್ ಕಾನ್ಫ್ಲಿಕ್ಟ್ಸ್, ಇನ್ ದ್ಯಾಟ್ ಕೇಸ್ ಆಲ್ಸೋ ಒನ್ ಪಾರ್ಟ್ನರ್ ಕೆನಾಟ್ ಸೂಟ್ ಅ ಫೈಲ್ ಅಗೇನ್ಸ್ಟ್ ಅದರ್ ಪಾರ್ಟ್ನರ್. ವೈ? ಬಿಕಾಸ್ ರಿಜಿಸ್ಟ್ರೇಷನ್ ಹ್ಯಾಸ್ ನಾಟ್ ಬೀನ್ ಡನ್ ಇನ್ ಅ ರಿಜಿಸ್ಟರ್ ಆಫ್ ಫರ್ಮ್. ಕ್ಲಿಯರ್ ವಿತ್ ದಿಸ್?
And suppose registration has been done, it will be reverse of not registration. ಏನಾಗ್ತದ್ರಿ ಸಪೋಸ್ ಏನಾದರೂ ನೋಂದಣಿ ಮಾಡಿದ್ರೆ ಇವೆಲ್ಲ ಏನಾಗಿ ಕೇಸಸ್ ಅದ ಈ ಟೈಪ್ ತೊಂದರೆ ಆಗ್ಬೋದು ರಿಜಿಸ್ಟ್ರೇಷನ್ ಮಾಡಿಸಿಲ್ಲ ಅಂತಂದ್ರೆ ದೆನ್ ಹಿಯರ್ ಇಟ್ ವಿಲ್ ಬಿ ಅನ್ ಅಪೋಸಿಟ್ ಇಫ್ ರಿಜಿಸ್ಟ್ರೇಷನ್ ಹ್ಯಾಸ್ ಬೀನ್ ಡನ್ ಡೆಫಿನೆಟ್ಲಿ ಇಫ್ ದೀಸ್ ತ್ರೀ ಸಿಚುವೇಶನ್ ಅರೈಸಸ್ ದೆನ್ ದೇ ಕ್ಯಾನ್ ಸೂಟ್ ಅ ಫೈಲ್ ಎಸ್ ವೈ ಬಿಕಾಸ್ ದ ರಿಜಿಸ್ಟ್ರೇಷನ್ ಹ್ಯಾಸ್ ಬೀನ್ ಡನ್ ಅಂಡ್ ದೇ ಕ್ಯಾನ್ ಗೋ ಫಾರ್ ಅ ಕೋರ್ಟ್ ಆ್ಯಂಡ್ ನಾಕ್ ದ ಡೋರ್ ಫಾರ್ ಅ ಜಸ್ಟಿಸ್ ಎಸ್ ಸೊ ದಿಸ್ ಇಸ್ ವಾಟ್ ದ ರಿಜಿಸ್ಟ್ರೇಷನ್ ಇಸ್ ಆ್ಯಂಡ್ ಹೌ ದ ರಿಜಿಸ್ಟ್ರೇಷನ್ ವಿಲ್ ಬಿ ಡನ್ Yes, according to section, right? According to the Partnership Act 1932. There should be an there is a register of firm, and where the partnership business is situated in that state, they need to register the firm. Register the particular partnership business. See, you may be in a question. Registration we have come across. We have cleared the registration and which is that book and what and all the consequences will arise if registration has not been done. But where we need to enter, where we need to go for a registration, right? So there is a solution. What is this? According to the Partnership Act 1932, the registration can be done in a particular state where the partnership business has been existed or else where the partnership business has been situated or else located yel partnership business set agittada start agittada aa state olaga aa rajyad olaga en madabodu avra aa nondaniyana maadkobodu paaludarikeya kaayide prakara paaludarikeya kaayide 1932 ra prakara avaru register of firm ig hogi ella avaru state aa state olaga avaru business anna set maadidara ಅಸ್ತಿತ್ವದಲ್ಲ ಅಲ್ಲಿ ಅವರ ರಿಜಿಸ್ಟ್ರೇಷನ್ ಅನ್ನು ಮಾಡ್ಕೋಬಹುದು ಎಸ್ ಆ್ಯಂಡ್ ವೆನ್ ದ ರಿಜಿಸ್ಟ್ರೇಷನ್ ಕ್ಯಾನ್ ಬಿ ಡನ್ ಎಸ್ ಅಟ್ ಎನಿ ಟೈಮ್ ಯಾವಾಗ ಬೇಕಾದರೂ ಅವರ ಬಿಸ್ನೆಸ್ ರಿಜಿಸ್ಟ್ರೇಷನ್ ಅನ್ನು ಮಾಡ್ಕೋಬಹುದು ಆಟ್ ದ ಟೈಮ್ ಆಫ್ ಫಾರ್ಮೇಷನ್ ಆಟ್ ದ ಟೈಮ್ ಆಫ್ ವರ್ಕಿಂಗ್ ದ ಬಿಸ್ನೆಸ್ ವರ್ಕ್ ಆಗ್ತಿರ್ತದೆ ಫಾರ್ಮೇಷನ್ ಆಗ್ತದೆ ಸ್ಥಾಪನೆ ಆಗ್ತಿರ್ತದೆ ಅವಾಗ ಅವ್ರು ಏನು ಮಾಡ್ಬೋದು ಬಿಸ್ನೆಸ್ ಇಂದ ರಿಜಿಸ್ಟ್ರೇಷನ್ ದೇ ಕ್ಯಾನ್ ಗೋ ಫಾರ್ ಎಸ್ ಆ್ಯಂಡ್ ದ ನೆಕ್ಸ್ಟ್ ವಿಲ್ ಮೂವ್ ಅಹೆಡ್ ದಟ್ ಈಸ್ ರಿಜಿಸ್ಟ್ರೇಷನ್ ಮಾಡಿ ಪ್ರೊಸೆಸ್ ಏನದ ಎಸ್ ಸೊ ದೇರ್ ಈಸ್ ಅ ಪ್ರೊಸೆಸ್ ಆರ್ ಎಲ್ಸ್ ಅಲ್ಲಿ ಒಂದಿಷ್ಟು ವಿಧಗಳದ ವಿಧಾನಗಳದಾವ ಸ್ಟೆಪ್ಸ್ ಅದಾವ ಏನೇನು ಸ್ಟೆಪ್ಸ್ ಅಂತಂದ್ರೆ ಇಲ್ಲಿ ಒಂದು ರಿಜಿಸ್ಟ್ರೇಷನ್ ಮಾಡ್ಲಿಕ್ಕೆ ದೇರ್ ವಿಲ್ ಬಿ ಅನ್ ಪ್ರಿಸ್ಕ್ರೈಬ್ಡ್ ಫಾರ್ಮ್ ದ ಪ್ರಿಸ್ಕ್ರೈಬ್ ಫಾರ್ಮ್ ವಿಲ್ ಬಿ ದೇರ್ ದ್ಯಾಟ್ ಫಾರ್ಮ್ ವಿಲ್ ಬಿ ಸಬ್ಮಿಟೆಡ್ ದ್ಯಾಟ್ ಈಸ್ ಸಬ್ಮಿಷನ್ ಆಫ್ ಅಪ್ಲಿಕೇಶನ್ ವಿಲ್ ಬಿ ದೇರ್ ದ್ಯಾಟ್ ಅಪ್ಲಿಕೇಶನ್ ಫಾರ್ ದ್ಯಾಟ್ ಅಪ್ಲಿಕೇಶನ್ ಪ್ರಿಸ್ಕ್ರೈಬ್ ಫಾರ್ಮ್ ವಿಲ್ ಬಿ ಅವೈಲೇಬಲ್ ಆ್ಯಂಡ್ ದ್ಯಾಟ್ ನೀಡ್ ಟು ಬಿ ಫಿಲ್ಡ್ ಇನ್ ದ್ಯಾಟ್ ವಾಟ್ ಆ್ಯಂಡ್ ಆಲ್ ಇನ್ಫಾರ್ಮೇಶನ್ ವಿಲ್ ಬಿ ದೇರ್ ಸೊ ದ್ಯಾಟ್ partnership business or as the partners need to write it down or as fill it down is first one name of the firm right name of the firm very big location of the firm right then name of other places where the firm carries on the business yel bere ella the business ana maadlikatra aa place nu sathe kora name ana bari beka right and the date of each partner joined the firm ಯಾವಾಗ ಪಾರ್ಟ್ನರ್ಸ್ ಜಾಯ್ನ್ ಆಗಿದ್ದಾರೆ ಅದರ ಡೇಟು ಸದ್ಯಕ್ಕೆ ಆ ಒಂದು ಫಾರ್ಮ್ ಒಳಗೆ ಅಪ್ಲಿಕೇಶನ್ ಒಳಗೆ ಬರೀಬೇಕು ನಾಟ್ ಓನ್ಲಿ ದ್ಯಾಟ್ ನೇಮ್ ಆ್ಯಂಡ್ ಅಡ್ರೆಸ್ ಆಫ್ ಪಾರ್ಟ್ನರ್ಸ್ ಹೆಸರು ಮತ್ತು ವಿಳಾಸ ಯಾಕೆ ಆ ಪಾಲುದಾರರ ಹೆಸರು ಮತ್ತು ವಿಳಾಸಗಳನ್ನ ಬರೀಬೇಕು ಡ್ಯೂರೇಷನ್ ಆಫ್ ಪಾರ್ಟ್ನರ್ಶಿಪ್ ಪಾಲುದಾರಿಕೆ ಅವಧಿ ಸಹ ಅವ್ರು ಏನು ಮಾಡಿರಬೇಕು ಬರ್ದಿರಬೇಕು ಎಸ್ ಇದನ್ನೆಲ್ಲ ಅವ್ರು ಬರೋದ ಏನದ ಪ್ರಿಸ್ಕ್ರೈಬ್ ಫಾರ್ಮ್ ಇರ್ತೈತಿ ಇಲ್ಲಿ ಅಪ್ಲಿಕೇಶನ್ ಅನ್ನ ಸಬ್ಮಿಟ್ ಮಾಡೋದಿರ್ತದೆ ಅರ್ಜಿಯನ್ನು ಅವರಿಗೆ ಕೊಡ್ಬೇಕಾಗಿರ್ತದೆ ಸೊ ಇಲ್ಲಿ ಏನ್ ಮಾಡ್ತೀವಿ ಅಂದ್ರೆ ಎಲ್ಲ ಬರದ ಯಾರ ಕಡೆಯಿಂದ ಸೈನ್ ತಗೋತೀವಿ ಯಾರ ಆ ಪರ್ಟಿಕ್ಯುಲರ್ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಇನ್ ದಟ್ ಪರ್ಟಿಕ್ಯುಲರ್ ಪಾರ್ಟ್ನರ್ಶಿಪ್ ಹೂ ಅಂಡ್ ಆಲ್ ಪಾರ್ಟ್ನರ್ಸ್ ವಿಲ್ ಬಿ ಅವೈಲೇಬಲ್ ದಟ್ ದೋಸ್ ಪೀಪಲ್ ನೀಡ್ ಟು ಸೈನ್ ದಟ್ ಪ್ರಿಸ್ಕ್ರೈಬ್ಡ್ ಫಾರ್ಮ್ ದಟ್ ಈಸ್ ರಿಜಿಸ್ಟ್ರೇಷನ್ ಫಾರ್ಮ್ ಅಂಡ್ ದಟ್ ಆಫ್ಟರ್ ದ ಸೈನಿಂಗ್ ಆಫ್ ರಿಜಿಸ್ಟ್ರೇಷನ್ ಫಾರ್ಮ್ ಬೈ ಆಲ್ ದ ಪಾರ್ಟ್ನರ್ಸ್ ದೆನ್ ಸರ್ಟನ್ ಅಮೌಂಟ್ ನೀಡ್ಸ್ ಟು ಬಿ ಡೆಪಾಸಿಟೆಡ್ ಇನ್ ರಿಜಿಸ್ಟರ್ ಆಫ್ ಫರ್ಮ್ ದಟ್ ಏನು ಮಾಡಿರ್ಬೇಕು ಅವ್ರ ರಿಜಿಸ್ಟ್ರಾರ್ ಆಫ್ ಫರ್ಮ್ ಒಳಗ ಅಲ್ಲಿ ಒಂದಿಷ್ಟು ಅಮೌಂಟನ್ನು ಡೆಪಾಸಿಟ್ ಮಾಡಿರಬೇಕು ಠೇವಣಿಯನ್ನು ಇಟ್ಟಿರಬೇಕು ಫೀಸ್ ಅದರಿ ಅದು ರಿಜಿಸ್ಟ್ರೇಷನ್ ಮಾಡಿ ಸೊ ಆ ಫೀಸನ್ನು ಪೇ ಮಾಡಿ ರೈಟ್ ಏನದು ಅಟ್ಯಾಚ್ ಮಾಡಿರ್ತೀವಿ ರಿಜಿಸ್ಟ್ರೇಷನ್ ಫಾರ್ಮ್ ಇರ್ತದೆ ಅದನ್ನೆಲ್ಲ ತುಂಬಿ ಪಿನನ್ನು ಹೊಡೆದು ದೆನ್ ವಾಟ್ ವಿ ನೀಡ್ ಟು ಡೂ ಇಸ್ ವಿ ನೀಡ್ ಟು ಗಿವ್ ಟು ಆ್ಯನ್ ದ್ಯಾಟ್ ರಿಜಿಸ್ಟರ್ ಆಫ್ ಆಫೀಸರ್ ಆಫೀಸರ್ ಕೊಟ್ಟ ಮೇಲೆ ದೆನ್ ವಾಟ್ ಹೀ ಡಸ್
ಆಫೀಸರ್ ಎಲ್ಲರೂ ವೆರಿಫೈ ಮಾಡ್ತಾರೆ ಏನೇ ಡಾಕ್ಯುಮೆಂಟ್ಸ್ ಯು ಹ್ಯಾವ್ ಬೀನ್ ಗಿವನ್ ದ್ಯಾಟ್ ವಿಲ್ ಬಿ ವೆರಿಫೈಡ್ ಆರ್ ಎಸ್ ದ್ಯಾಟ್ ವಿಲ್ ಬಿ ಚೆಕ್ ಕ್ಲಿಯರ್ಲಿ ಆಫ್ಟರ್ ಚೆಕಿಂಗ್ ಇಫ್ ಇಟ್ಸ್ ಕ್ಲಿಯರ್ಲಿ ಕರೆಕ್ಟ್ ಆರ್ ಏನು ಕರೆಕ್ಟ್ ಅದ ಕ್ಲಿಯರ್ ಅದ ಯಾವುದೂ ರೀತಿಯ ತೊಂದರೆ ಇಲ್ಲ ಅಂತಂದ್ರೆ ದೆನ್ ದ ರಿಜಿಸ್ಟ್ರೇಷನ್ ವಿಲ್ ಬಿ ಅಪ್ರೂವ್ಡ್ ಆಫ್ಟರ್ ದ್ಯಾಟ್ ಯು ಕ್ಯಾನ್ ಗೋ ಫಾರ್ ಎ ವಾಟ್ ಇನ್ ಆಲ್ ದ ಪ್ರಾಬ್ಲಮ್ಸ್ ವಿಲ್ ಅರೈಸಸ್ ದ್ಯಾಟ್ ಯು ಕ್ಯಾನ್ ಡೂ ಸೊ ದಿಸ್ ಈಸ್ ಅಬೌಟ್ ದ ರಿಜಿಸ್ಟ್ರೇಷನ್ ಆಫ್ ದ partnership business so here ends our partnership business form okay so next we'll move ahead that is cooperative societies the fourth one is yes before going to cooperative society yes in a registration what we need to do is after submitting all the files after submitting all the documents to the register of office register of firm after checking he will approve the registration he will give the registration that is certificate of registration will be given to that particular partnership business so this is about the registration of partnership business yes this may be asked for you for 4 marks as well as for 8 marks so be so watch these videos so till then keep watching our videos and if you have any doubts you can whatsapp us yes we will clarify your doubts and one more thing I need to tell is please write the notes yes I have given a question bank for you of the business studies subject yes according to that please write the question answers right so adu question answer hengada chapter wise ada heng chapter mugistivi please write it down one chapter mugitu 1 marks 2 marks 4 marks 8 marks ada right avunella neevu ondondu chapter yes chapters agidava aa chapters ana please write it down okay so thank you for watching we'll meet you in the next session.